ಆತ್ಮೀಯ ನಮ್ಮೆಲ್ಲ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಮಹತ್ವದ ಮಾಹಿತಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ರಾಜ್ಯ ಸರ್ಕಾರಿ ನೌಕರರ ಮನೆಯ ಬಾಡಿಗೆ ಭತ್ತೆ ಬಗ್ಗೆ ಕೆಲವೊಂದಿಷ್ಟು ಮಹತ್ವದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಏನಂದರೆ 7ನೇ ವೇತನ ಆಯೋಗದ ಅಡಿಯಲ್ಲಿ ಮನೆಯ ಬಾಡಿಗೆ ಭತ್ತೆ ಎಷ್ಟಾಗುತ್ತದೆ ಎಂಬುದ್ರ ಬಗ್ಗೆ ತಿಳಿದುಕೊಳ್ಳೋಣ. ರಾಜ್ಯದಲ್ಲಿ 7ನೇ ವೇತನ ಆಯೋಗದ ಅಡಿಯಲ್ಲಿ ನೀಡುವಂಥ ಸೌಲಭ್ಯದ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇರುತ್ತೆ. ದಯವಿಟ್ಟು ಮಾಹಿತಿಯನ್ನು ಶೇರ್ ಮಾಡ್ತಾ ಹೋಗಿ, ರಾಜ್ಯ ಸರ್ಕಾರಿ ನೌಕರರು ಲೈಕ್ ಮಾಡ್ತಾ ಹೋಗಿ, ರಾಜ್ಯ ಸರ್ಕಾರಿ ನೌಕರರಿಗೆ ಮಹತ್ವದ ಮಾಹಿತಿಯಾಗಿದೆ. ನೋಡ್ತಾ ಇದ್ದೀರಾ, ಮನೆಯ ಬಾಡಿಗೆ ಭತ್ತೆ 20%ದಷ್ಟು ವರ್ಗ ಎ. ನೋಡ್ತಾ ಇದ್ದೀರಾ, ಕ್ರಮ ಸಂಖ್ಯೆ 1, ದಿನಾಂಕ 1/7/2022, ಮೂಲ ವೇತನ ದಿನಾಂಕ 1/7/2022, ತುಟ್ಟೆ ಭತ್ತೆ 27.5%ದಷ್ಟು ಹೆಚ್ಚಳ. ಮೂಲ ವೇತನ ಏನು ಹೆಚ್ಚಳವಾಗುತ್ತಲ್ಲ ಅದರಂತೆ, ಅದಕ್ಕೆ ಸಂಬಂಧಿಸಿದಂತೆ ನಾವು 1ನೇ ಕಾಲಮಲ್ಲಿ 17,000 ನಿಮ್ಮ ಒಂದು ಮೂಲ ವೇತನ 2022ರಂತೆ ನಾವು ಹಿಡ್ಕೊಂಡ್ರೆ ಅದಕ್ಕೆ ತುಟ್ಟೆ ಭತ್ತೆ ಎಷ್ಟಿರುತ್ತದೆ? 5,270 ರೂಪಾಯಿ ಇರುತ್ತದೆ. ಹಾಗಾಗಿ ಅದಕ್ಕೆ ಬರುವಂಥದ್ದು ಏನು, ಮೂಲ ವೇತನದ ಮೇಲೆ ಹೆಚ್ಚಳ ಎಷ್ಟಾಗುತ್ತದೆ ಅಂದರೆ 4,675 ರೂಪಾಯಿ ಹೆಚ್ಚಳವಾಗುತ್ತಂಥದ್ದು. ಹಾಗಾಗಿ ಈ ಒಂದು ಏನು ರಾಜ್ಯ ಸರ್ಕಾರಿ ನೌಕರರ ಒಂದು ಈ 17,000 ಬೇಸಿಕ್ ಇದ್ದವ್ರದ್ದು 26,945 ರೂಪಾಯಿ ಹೆಚ್ಚಳವಾಗುವಂಥದ್ದು. ಪರಿಷ್ಕೃತ ವೇತನ ಇಲ್ಲಿ 27,000 ರೂಪಾಯಿ. ಮನೆ ಬಾಡಿಗೆ ಭತ್ತೆ ಎಷ್ಟು? ಟೋಟಲಾಗಿ 5,400. ಟೋಟಲಾಗಿ ಬರುವಂಥ ಸಂಬಳ ಎಷ್ಟು? 32,400 ರೂಪಾಯಿಗಳು. ಹಾಗೆ ನಾವು ಎಂಟ್ರಿಗಳು ನೋಡ್ತಾ ಹೋದರೆ ಇಲ್ಲಿ ನೋಡ್ತಾ ಇದ್ದೀರಾ, 18,600 ಮನೆ ಬಾಡಿಗೆ ಭತ್ತೆ. ಇದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದಂಥ ಚಾರ್ಟ್ ಇದೆ. ನಿಮಗೆ ಈ ಒಂದು ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಇಂಪಾರ್ಟೆಂಟ್ ಆಗಿರುವಂಥ ಎಲ್ಲ ರೀತಿಯಂಥ ಮಾಹಿತಿ ಇದೆ. ನೀವು ನೋಡ್ತಾ ಹೋಗಿ ಈ ಒಂದು ಲಾಸ್ಟ್ ಎಂಟ್ರಿವರೆಗೆ. ನಿಮಗೆ ಈ ಒಂದು ಫೋಟೋದ ಒಂದು ಏನಾದರೂ ಪ್ರತಿ ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೀವು ಪಡೆದುಕೊಳ್ಬೋದು. ಮನೆ ಬಾಡಿಗೆ ಭತ್ತೆ ಯಾವ ರೀತಿಯಾಗಿ ನೀಡಲಾಗುತ್ತದೆ ಎಂಬುದರ ಬಗ್ಗೆ ಸಂಪೂರ್ಣವಂತ ಮಾಹಿತಿ ಇರುತ್ತದೆ.